ತಮಿಳು ಚಿತ್ರನಟ ವಿಜಯ್ ದಳಪತಿ ಅವರು ತಮ್ಮ ರಾಜಕೀಯ ಪಕ್ಷದ ಲೋಗೋ ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಪಕ್ಷದ ಧ್ಯೇಯ ಗೀತೆಯನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಕಡುಗೆಂಪು ಹಾಗೂ ಹಳದಿ ಬಣ್ಣದ ಪಟ್ಟಿ ಹೊಂದಿರುವ ಈ ಬಾವುಟದ ನಡುವೆ ವಾಗೈ ಹೂವು ಇದೆ. ಈ ಹೂವಿನ ಅಕ್ಕಪಕ್ಕ 2 ಆನೆಗಳು ಮುಂಗಾಲು ಎತ್ತಿ ಗೀಳಿಡುತ್ತಿವೆ. ವಾಗೈ ಹೂವು ತಮಿಳುನಾಡಿನಲ್ಲಿ ರಸ್ತೆ ಬದಿಯಲ್ಲಿರುವ ಗಿಡಗಳಲ್ಲಿ ಬೆಳೆಯುತ್ತೆ. ಈ ಹೂವು ವಿಜಯದ ಸಂಕೇತವೂ ಹೌದು. ಈ ಲೋಗೋ ಹಾಗೂ ಆಂಥಮ್ ಬಿಡುಗಡೆ ಸಂದರ್ಭದಲ್ಲಿ ವಿಜಯ್ ಅವರ ತಂದೆ ಖ್ಯಾತ ನಿರ್ದೇಶಕ ಎಸ್.ವಿ. ಚಂದ್ರಶೇಖರ್ ತಾಯಿ ಸಹ ಇದ್ರು. ಒಂದು ರಾಜಕೀಯ ಪಕ್ಷಕ್ಕೆ ಅಗತ್ಯ ಇರುವ ನೋಂದಣಿ, ವೆಬ್ಸೈಟ್, ಬೈಲಾ ಎಲ್ಲವನ್ನ ಸಿದ್ಧಪಡಿಸಿಕೊಂಡಿರುವ ವಿಜಯ್ ಅವರು ಹೊಸ ಪಕ್ಷ ತಮಿಳಿಗ ವೆಟ್ರಿ ಕಳಗಂ ಘೋಷಣೆ ಮಾಡಿದ್ದಾರೆ. ಇದೇ ವರ್ಷ ಜನವರಿ 25ರಂದೇ ಅವರು ರಾಜಕೀಯ ಪಕ್ಷದ ನೋಂದಣಿಗಾಗಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಅರ್ಜಿ ಸಲ್ಲಿಸಿದ್ರು. ವಿಜಯ್ ದಳಪತಿ ಅವರು ಈ ಮೂಲಕ 2026ರಲ್ಲಿ ನಡೆಯಲಿರುವ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಸಾಕಷ್ಟು ತಯಾರಿ ಮಾಡಿಕೊಳ್ತಿದ್ದಾರೆ. ತಮಿಳಿಗ ವೆಟ್ರಿ ಕಳಗಂ ಅಂದ್ರೆ ತಮಿಳುನಾಡಿನ ವಿಜಯದ ಪಕ್ಷ ಅಂತ ಅರ್ಥ ಇದೆ. ವಿಜಯ್ ದಳಪತಿ ಅವರೇ ಈ ಪಕ್ಷದ ಅಧ್ಯಕ್ಷರು. ತಮಿಳುನಾಡಿನಲ್ಲಿ ಸಿನಿಮಾ ರಂಗದ ತಾರೆಯರಾದ ಎಂ.ಜಿ. ರಾಮಚಂದ್ರನ್, ಜಯಲಲಿತಾ, ಕರುಣಾನಿಧಿ ಅವರು ಮುಖ್ಯಮಂತ್ರಿಗಳಾಗಿ ರಾಜಕೀಯ ಯಶಸ್ಸು ಕಂಡವರು. ಕಮಲ್ ಹಾಸನ್ ಸಹ ಅದೃಷ್ಟ ಪರೀಕ್ಷೆ ನಡೆಸಿದ್ದಾರೆ. ವಿಜಯಕಾಂತ್ ಅವರು ಹೊಸ ರಾಜಕೀಯ ಪಕ್ಷವನ್ನ ಹುಟ್ಟು ಹಾಕಿದ್ರು. ರಜನಿಕಾಂತ್ ಅವರು ನೇರವಾಗಿ ರಾಜಕೀಯ ಪ್ರವೇಶಿಸದಿದ್ರು ತಮ್ಮ ರಾಜಕೀಯ ಆಸಕ್ತಿಯನ್ನ ಪರೋಕ್ಷವಾಗಿ ಹಲವು ಬಾರಿ ತೋರ್ಪಡಿಸಿದ್ದಾರೆ. ಇಂತಹ ಇತಿಹಾಸ ಹೊಂದಿರುವ ತಮಿಳುನಾಡು ರಾಜಕೀಯಕ್ಕೆ ಈಗ ಸ್ವತಃ ವಿಜಯ್ ದಳಪತಿ ಪ್ರವೇಶ ಮಾಡಿದ್ದಾರೆ. ಯಾವ ಪಕ್ಷದೊಂದಿಗೂ ಮೈತ್ರಿ ಮಾಡಿಕೊಳ್ಳಲ್ಲ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೇವೆ ಅಂತ ಹೇಳಿದ್ದಾರೆ ವಿಜಯ್.